ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹೆಸರಾಯಿತು ಕರ್ನಾಟಕ ಉಸಿರಾಯಿತು ಉಸಿರಾಗಲಿ ಕನ್ನಡ ಅಂತ ವಾಕ್ಯ ಗೋಷ್ಠಿಯೊಂದಿಗೆ ನಾವು ಈ ಒಂದು ವರ್ಷ 50 ವರ್ಷದ ಸಂಭ್ರಮ ಕರ್ನಾಟಕ ಅಂತ ಹೆಸರಿಟ್ಟು 50 ವರ್ಷ ಆಗ್ತಾ ಇದೆ ಆ 50 ವರ್ಷದ ಸಂಭ್ರಮಕ್ಕೆ ನಾನು ನಾಲ್ಕು ವಿಭಾಗದೊಳಗೆ ನಾಲ್ಕು ವಿಭಾಗ ಅಂದ್ರೆ ನಾಲ್ಕು ವಿಭಾಗ ಈಗಾಗಲೇ ಬೆಂಗಳೂರು ವಿಭಾಗದ ಸಭೆಯನ್ನ ಕರೆದು ಸಾಹಿತಿಗಳನ್ನ ಕರೆದು ಕಲಾವಿದರನ್ನ ಕರೆದು ನಾನು ಈಗಾಗಲೇ ಒಂದು ವೇದಿಕೆ ಮುಖಾಂತರ ಸಲಹೆಗಳನ್ನು ತೆಗೆದುಕೊಳ್ಳುತ್ತಾ ಇದ್ದೀನಿ ಅದೇ ರೀತಿ ಇವತ್ತು ಬೆಳಗಾವಿ ವಿಭಾಗಕ್ಕೆ ಇವತ್ತು ಬಂದು ಎಲ್ಲ ಸಾಹಿತಿಗಳ ಹಿರಿಯರ ಕಲಾವಿದರ ಎಲ್ಲರೂ ಅದನ್ನ ಒಂದಿಷ್ಟು ಸಲಹೆಗಳನ್ನು ತಗೊಂಡಿದ್ದೀನಿ ಬಹಳ ಪ್ರಮುಖವಾದಂತ ಸಲಹೆಗಳು ಬಂದಿದ್ದಾವೆ ಬಹಳ ಚೆನ್ನಾಗಿರುವಂತ ಸಲಹೆಗಳನ್ನು ಕೊಟ್ಟಿದ್ದಾರೆ ಕರ್ನಾಟಕ ಲೋಗ ಮಾಡಿ ಅಂತ ಒಂದಿಷ್ಟು ಮಂದಿ ಹೇಳಿದ್ದಾರೆ ಬಹಳ ಒಳ್ಳೆ ಉತ್ತಮ ಆದಂತ ಶಿಕ್ಷಣ ಇಲಾಖೆಯನ್ನ ಬಳಕೆ ಮಾಡ್ಕೊಳ್ಳ್ರಿ ಅಂತ ಎಲ್ಲವೂ ಹೇಳಿದ್ದಾರೆ ಅದೇ ರೀತಿ ಇದಾದ ಮೇಲೆ 28ನೇ ತಾರೀಕಿಗೆ ಕಲ್ಬುರ್ಗಿ ವಿಭಾಗದ ಸಭೆಯನ್ನ ಕರೆದಿದ್ದೀನಿ ಕಲ್ಬುರ್ಗಿ ವಿಭಾಗದ ಸಲಹೆ ಕರೆದಿದ್ದೆ ಅದು ಸಭೆ ಕರೆದಿದ್ದೀನಿ ಅಲ್ಲಿನೂ ಸಲಹೆ ತೆಗೆದುಕೊಂಡು 4ನೇ ತಾರೀಕಿಗೆ 30ನೇ ತಾರೀಕಿಗೆ ನಿಜವಾಗ್ಲೂ ಕರೆದಿದ್ದೆ ಮೈಸೂರದ್ದು ಅಲ್ಲಿ ನಮ್ಮ ಗೃಹಲಕ್ಷ್ಮಿ ಯೋಜನೆ ಕಾರ್ಯಕ್ರಮ ಇರುವುದು ಅದನ್ನು 4 ದಿವಸ ಪೋಸ್ಟ್‌ಪೋನ್ ಮಾಡಿ 4ನೇ ತಾರೀಕಿಗೆ ಸೆಪ್ಟೆಂಬರ್ 4ನೇ ತಾರೀಕಿಗೆ ಅಲ್ಲಿನೂ ಸಲಹೆ ತಗೊಂಡು ಒಟ್ಟಾರೆ ಎಲ್ಲವನ್ನು ಕ್ರೋಡೀಕರಿಸಿ ಈ ಸಂಭ್ರಮ ಯಾವ ರೀತಿ ಮಾಡಬೇಕು ಅನ್ನೋದರ ಬಗ್ಗೆ 9 ಅಥವಾ 10ನೇ ತಾರೀಕಿಗೆ ಮಾಧ್ಯಮದ ಮುಖಾಂತರ ಎಲ್ಲವನ್ನ ಕೊಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ತಮ್ಮಲ್ಲಿಗೆ ತಿಳಿಸುತ್ತಾ ಬಹಳ ವಿಶೇಷವಾದಂತ ಈ ಒಂದು ಸಂಭ್ರಮಕ್ಕೆ ಸಲಹೆ ಮಾಡಿದ ಸಲಹೆ ಕೊಟ್ಟಂತ ಸಾಹಿತಿಗಳಿಗೂ ವಿದ್ವಾಂಸರಿಗೂ ಕಲಾವಿದರಿಗೆ ವಿಶೇಷವಾಗಿ ಬೆಳಗಾವಿ ವಿಭಾಗದ ಎಲ್ಲರಿಗೂ ಅಭಿನಂದನೆಗಳನ್ನು ಮಾಧ್ಯಮದ ಮುಖಾಂತರ ಸಲ್ಲಿಸುವಂತ ಕೆಲಸವನ್ನು ಮಾಡ್ತೀವಿ ಪುಸ್ತಕ ಪ್ರಿಂಟ್ ಮಾಡಬೇಕು ಅಂತ 50 ಪುಸ್ತಕಗಳನ್ನು ಮಾಡಬೇಕು 50 ವರ್ಷ ಇರೋದನ್ನ 50 ಪುಸ್ತಕ ಮಾಡಬೇಕು ಅಂತ ಹೇಳಿದ್ದಾರೆ 50 ಕಾವ್ಯ ಸಂಪುಟ ಪ್ರಕಟಣೆ ಮಾಡ್ರಿ ಅಂತ ಹೇಳಿದ್ದಾರೆ ಕನ್ನಡ ಜಲ ನೆಲ ಜಲ ಭಾಷೆಗೆ ದುಡಿದ ಒಬ್ಬರಿಗೆ ಕರ್ನಾಟಕ ಪದ್ಮ ಪ್ರಶಸ್ತಿ ಕೊಡ್ರಿ ಅಂತ ಹೇಳಿದ್ದಾರೆ 50 ವರ್ಷದ ಲೋಗೋ ರೂಪಿಸ್ರಿ ಅಂತ ಹೇಳಿದ್ದಾರೆ ಯಾಕಂದ್ರೆ ಎಲ್ಲರೂ ಉತ್ತರ ಕರ್ನಾಟಕದಿಂದ ಪ್ರಾರಂಭ ಮಾಡ್ರಿ ಕೆಲವೊಂದಿಷ್ಟು ಈ ರೀತಿ ಸಲಹೆಗಳನ್ನು ಕೊಟ್ಟಿದ್ದಾರೆ ಆ ಸಲಹೆಗಳನ್ನು ನಾನು ಎಲ್ಲವೂ ಕ್ರೋಡೀಕರಿಸಿ ಈಗಲೇ ಅವನ್ನ ಮಾಡ್ತೀನಿ ಅಂತ ಯಾವುದು ಹೇಳಂಗಿಲ್ಲ ನಾನು ಎಲ್ಲವೂ ವಿಭಾಗದ ಯಾಕಂದ್ರೆ ಈಗ ನಾನು ಹೇಳಿದ್ರಂದ್ರೆ ಆ ಮುಂದಿನ ಸಭೆಗೆ ಅರ್ಥನೇ ಬರಂಗಿಲ್ಲ ಹೀಗಾಗಿ ಆ ಸಭೆ ಎಲ್ಲ ಆದಮೇಲೆ ಕ್ರೋಡೀಕರಿಸಿ ನಾನು ಪ್ರಕಟಣೆಯನ್ನು ಮಾಡ್ತೀನಿ ನವೆಂಬರ್ 1 ಇಂದ ಪ್ರಾರಂಭ ಮಾಡಿ ಮುಂದಿನ ನವೆಂಬರ್ 1 ಕ್ಕೆ ಕಂಪ್ಲೀಟ್ ಮಾಡ್ತೀನಿ ಒಂದು ವರ್ಷ ಸರ್ ಅದನ್ನ ತಪ್ಪು ಮಾಹಿತಿ ಹೋಗಬಾರದು ಅಂತ ಅಕ್ರಮ ಮಾಡಕಾಗ ನಾನು ಬಿಡೋದಿಲ್ಲ ಬಿಡಕ್ಕೂ ಸಾಧ್ಯ ಇಲ್ಲ 2002 ರಾಗ ಮಹಿಳೆ ಮತ್ತು ಪುರುಷರ ಮೇಲ್ವಿಚಾರಕರ ನೇಮಕಾತಿ ಮಾಡ್ಕೋಬೇಕಾಗಿತ್ತು ಆಗಲಿಲ್ಲ ಮಾಡ್ಕೊಳ್ಳಲಿಲ್ಲ 2006 ರೊಳಗೆ ಬರೇ ಮಹಿಳೆಯರನ್ನ ನಿಲಯದ ಮೇಲ್ವಿಚಾರಕರಾಗಿ ಆದೇಶ ಆಯಿತು ಮುಂಬಡ್ತಿ ಆಯ್ತು ಇವಕ್ಕೆ ಪುರುಷರಿಗೆ ಮಾಡಕ್ ಕೊಡಲಿಲ್ಲ ಅವಾಗ ಏನು ಮಾಡಿದ್ರು 2019 ರೊಳಗೆ ಆ ಇಲಾಖೆ ಇದು ರದ್ದಾಗ್ತು ಅಲ್ಲಿ ಇರುವಂತ ಎಲ್ಲ ಅಧಿಕಾರಿಗಳು ಏನದಲ್ಲ ಅವರು ಕೆಟಿಗೆ ಹೋದ್ರು ಕೆಟಿ ಒಂದು ಆದೇಶ ಮಾಡ್ತು ಅವರನ್ನ ನೀವು ಸಿಎನ್ಆರ್ ರೂಲ್ಸ್ ಪ್ರಕಾರ ಹಳೆ ಸಿಎನ್ಆರ್ ರೂಲ್ಸ್ ಪ್ರಕಾರ ನೀವು ಅವರಿಗೆ ಮುಂಬಡ್ತಿಯನ್ನು ಕೊಡಬೇಕು ಅಂತ ಕೆಟಿ ಇಂದ ಆದೇಶ ಆಯ್ತು ಕೆಟಿ ಇಂದ ಆದೇಶ ಆದ ಮೇಲೆ ನಾವು ಕಾನೂನು ಇಲಾಖೆ ಕಳಿಸಿದ್ವಿ ಕಾನೂನು ಇಲಾಖೆಯವರು ಒಪ್ಪಿಗೆ ಕೊಟ್ಟರು ಕಾನೂನು ಇಲಾಖೆಯವರು ಒಪ್ಪಿಗೆ ಕೊಟ್ಟ ಮೇಲೆ ಅದನ್ನು ನಾವು ಅವರಿಗೆ ಮುಂಬಡ್ತಿಯನ್ನು ಕೊಟ್ಟಿವಿ ಇಲ್ಲಿ ಯಾವುದು ಅವ್ಯವಹಾರ ಅಕ್ರಮ ಆಗಕ್ಕೆ ಸಾಧ್ಯನೇ ಇಲ್ಲ ಯಾಕಂದರೆ ಅವ್ರಿಗೆ ಅನ್ಯಾಯ ಆಗಿತ್ತು ಯಾರಿಗೆ ಅವ್ರ ಜೊತೆಗಿದ್ದಂಥ ಮಹಿಳೆಯರಿಗೆ 2006 ರಾಗ ಮುಂಬಡ್ತಿ ಕೊಡ್ತಾರೆ ಅವರಿಗೆ ಮುಂಬಡ್ತಿ ಕೊಡಂಗಿಲ್ಲ ಅಂತ ವಾಪಸ್ ಕಳಿಸಿದ ಮೇಲೆ ಅವ್ರು ಕೆಟಿಗೆ ಹೋದರು ಕೆಟಿಗೆ ಹೋದ್ಮೇಲೆ ಕೆಟಿ ಆದೇಶ ಮಾಡಿತು ನೀವು ಅವರಿಗೆ ಮುಂಬಡ್ತಿಯನ್ನು ಕೊಡಿ ಅಂತಂದು ಆ ಒಂದು ಆದೇಶದ ಮುಖಾಂತರ ನಾನು
ಕಾನೂನು ಇಲಾಖೆ ಕಳಿಸಿದೆ ಕಾನೂನು ಇಲಾಖೆ ಇದನ್ನ ನಿಯಮಾನುಸಾರವಾಗಿ ಪರಿಶೀಲನೆ ಮಾಡಿ ಆದೇಶ ಮಾಡಿ ಅಂತ ಹೇಳಿದ್ರು ಅದನ್ನೆಲ್ಲ ಡಾಕ್ಯುಮೆಂಟ್ಸ್ ಇದೆ ಅದಕ್ಕೆ ಆ ರೀತಿ ಮಾಡಕ ಕೊಡಂಗಿಲ್ಲ ಸುಮ್ಮನೆ ಕೆಲವೊಂದಿಷ್ಟು ಮಂದಿಗೆ ಏನಾಗಿರುತ್ತೆ ನಾವು ನಮಗೆ ಮುಂಬಡ್ತಿ ಸಿಗಲಿ ಅಂತ ಯಾರಾದರೂ ಆರೋಪವನ್ನ ಮಾಡಿರಬಹುದು ಅದನ್ನ ಮಾಧ್ಯಮದಲ್ಲಿ ಬಂದಿದೆ ಅದನ್ನ ಅಂತ ಯಾವ ಯಾವ ನಿಯಮಾನುಸಾರ ಯಾರನ್ನ ಮುಂಬಡ್ತಿ ಕೊಡಬೇಕಾಗಿದೆ ಕಾನೂನುಬದ್ಧವಾಗಿ ಯಾರಿಗೂ ಅನ್ಯಾಯ ಆಗಲಾರ ಯಾಕಂದ್ರೆ ಅವರಿಗೆ ಅನ್ಯಾಯ ಆಗಿತ್ತು 2007 ರೊಳಗೆ ಅವರ ಜೊತೆಗಿದ್ದವರಿಗೆ ಮುಂಬಡ್ತಿ ಸಿಕ್ಕೈತೆ 20 ವರ್ಷ ಆದರೂ ಮತ್ತೆ ಇನ್ನೊಂದು ಅದೇ ಸ್ಪೇಸ್ ಸ್ಕೇಲ್ ಗೆ ಕೊಟ್ಟಿದ್ದೀವಿ ನಾವು ಅವರಿಗೆ ಆರ್ಥಿಕ ವರೇನೂ ಸರ್ಕಾರಕ್ಕಾಗಿಲ್ಲ।